ವೆಲ್ಕಮ್ ಟು ಆಲ್. ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ಈ ದಿನ ವಿಶ್ವದಾದ್ಯಂತ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಇದೆ. ಹಾಗಾಗಿ ಎಲ್ಲರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ, ಊರಿನ ಹಿರಿಯರ ಪರವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಎಲ್ಲರೂ ಸ್ವಾಗತ ಮಾಡಿಕೊಳ್ತೀವಿ. ನಮ್ಮ ಶಾಲೆಯಲ್ಲಿ ಇವತ್ತು ಎರಡು ರೀತಿ ಸಂಭ್ರಮ ಸಡಗರ. ಒಂದು ಮಹಿಳಾ ದಿನಾಚರಣೆ ಅಂದರೆ, ಇನ್ನೊಂದು ಕಡೆ ಪ್ರತಿಯೊಂದಕ್ಕೂ ಮೂಲ ನೀರು. ಯಾವುದೇ ಒಂದು ಸ್ಪೀಶೀಸ್ ತೊಗೊಂಡ್ರು ದಿ ಆರಿಜಿನ್ ಆಫ್ ಲೈಫ್, ಆ ಒಂದು ಹಿಸ್ಟ್ರಿ ಓದ್ತಾ ಹೋದ್ರೆ ನಮ್ಗೆ ಗೊತ್ತಾಗುತ್ತೆ, ನೀರಿಲ್ಲದೆ ಯಾವುದೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮೊಟ್ಟ ಮೊದಲಿಗೆ ಒಂದು ಪ್ರಾರಂಭ ಆಗಿದ್ದೇ ಜೀವ ನೀರಿನಿಂದನೇ ಅಂತ ಹೇಳ್ಬೋದು. ಸ್ಪೀಶೀಸ್ ಪ್ರಾರಂಭ ಆಗಿದ್ದೇ ನೀರಿನಲ್ಲಿ, ಮೂಲ ನೀರಿಂದ, ಆಮೇಲೆ ನೆಲದ ಮೇಲೆ, ಹಂತ ಹಂತವಾಗಿ ಮರದ ಮೇಲೆ ಮರ ಹಾಗೆ ಬೆಳೀತಾ ಟೋಟಲ್ ಒಟ್ಟಿನಲ್ಲಿ ನಮಗೆ ಮಾನವನ ಒಂದು ಭದ್ರವಾದ ಬುನಾದಿಯನ್ನು, ಯಾವುದೇ ಒಂದು ಇತಿಹಾಸ ತಗೊಂಡ್ರು, ಯಾವುದೇ ಒಂದು ಇದನ್ನು ತಗೊಂಡ್ರು, ರಾಜ ಅಥವಾ ನಮ್ಮ ಪರಂಪರೆಯನ್ನು ತಗೊಂಡ್ರೆ ನದಿಯ ನೀರಿನ ಹತ್ತಿರನೇ ನಾವು ಬೆಳೆದು ಬಂದಿರತಕ್ಕಂಥದ್ದು. ಯಾಕೆಂದರೆ ಎಲ್ಲದಕ್ಕೂ ಡೆವಲಪ್ಮೆಂಟಿಗೆ ನೀರು ಬೇಕೇ ಬೇಕು. ಯಾವುದೇ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ದೇಶ ನೀರು ಬೇಕೇ ಬೇಕು. ಪ್ರತಿಯೊಂದು ಅಷ್ಟೇ, ನೀರಿಲ್ಲದೆ ಏನೂ ನಡೆಯೋದಿಲ್ಲ. ಈಗಿನ ಒಂದು ಆಧುನಿಕ ತಂತ್ರಜ್ಞಾನದಲ್ಲಿ ನೀರು ಎಷ್ಟು ಬೇಕು, ಎಷ್ಟು ವ್ಯರ್ಥವಾಗ್ತಾ ಇದೆ, ಯಾವ ರೀತಿ ಪೋಲು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಸಾಕಷ್ಟು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಈ ಒಂದು ಶಾಲೆ, ದಿಸ್ ಸ್ಕೂಲ್ ವಾಸ್ ಎಸ್ಟಾಬ್ಲಿಷ್ಡ್ ಇನ್ 1883, ಆಂಗ್ಲೋ ಇಂಡಿಯನ್ ವರ್ನಾಕ್ಯುಲರ್ ಸ್ಕೂಲ್ ವಿತ್ 26 ಚಿಲ್ಡ್ರನ್ಸ್, ಇಮ್ಮಡಿಹಳ್ಳಿ ಗವರ್ಮೆಂಟ್ ಮಾಡೆಲ್ ಪ್ರೈಮರಿ ಸ್ಕೂಲ್. 1883 ಆಗಿರೋದ್ರಿಂದ ಸುಮಾರಷ್ಟು ವರ್ಷಗಳಾಗೋಗಿದೆ. ಬಹಳಷ್ಟು ಪುರಾತನವಾದ ಇತಿಹಾಸ ಇದೆ. ನಮ್ಮ ಶಾಲೆಗೆ ನೀರಿನ ಒಂದು ಅವಶ್ಯಕತೆ ಬಹಳ ಇದೆ. ಯಾಕೆಂತಂದರೆ ಇಲ್ಲಿ 700 ಕಿಡ್ಸ್ ಆರ್ ಸ್ಟಡಿಂಗ್ ಇನ್ ದಿ ಸ್ಕೂಲ್, LKG to 8th ಸ್ಟ್ಯಾಂಡರ್ಡು. LKGಯಿಂದ 8ನೇ ತರಗತಿವರೆಗೂ 700 ಮಕ್ಕಳು ಓದ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಪ್ರತಿನಿತ್ಯ ಕಂಪಲ್ಸರಿ ಒಂದು 10 ಲೀಟರ್ ಆದರೂ ಬೇಕಾ, ಕಡಿಮೆ ಅಂದ್ರೂ ಒಂದು ಮಗು ಬೇಕೇ ಬೇಕು. ಯಾಕೆ ಅಂತಂದರೆ ಅವ್ರ ವಾಶ್ರೂಮು, ಹ್ಯಾಂಡ್ ವಾಶು ಫನ್ನಿ ಅವ್ರಿಗೆ. ಯಾಕಂದ್ರೆ ನೀರು ಬಂದರೆ ಖುಷಿಯಾಗಲ್ಲೇ ನೀರಲ್ಲಿ ಆಟ ಆಡ್ತಾ ಇರ್ತಾರೆ. ಪೋಲ್ ಮಾಡಬೇಡಿ ಅಂದ್ರೂ ನಾವು ಅದೇನು ಮಾಡೋಕ್ಕಾಗಲ್ಲ. ಮತ್ತು ಎಷ್ಟೋ ಗಾರ್ಡನಿಂಗ್ ಮಾಡಿದ್ದೀವಿ, ಊಟ ಮಾಡಬೇಕಾದ್ರೆ ಬೇಕು, ಎಲ್ಲದಕ್ಕೆ ಬೇಕೇ ಬೇಕು. ಬಟ್ ಎಲ್ಲಿಂದ ತರೋದು? ಅಂತರ್ಜಲ ತೆಗೆದು, ಬೋರ್ವೆಲ್ ಇವತ್ತು 1500 ಫೀಟ್ ಒಳಗಡೆ ಹೋಗಿದೆ. ಅಂತರ್ಜಲ ತೆಗಿತಾ ತೆಗಿತಾ ಒಳಗಡೆ ಹೋಗ್ತಾನೇ ಇದೆ. ಹಾಗಾಗಿ ನಾವು ಬರೀ ತೆಗೆಯೋದಾದರೆ ಕೊಡೋದು ಯಾವಾಗ ಕೊಡೋದು ನಾವು? ಹಾಗಾಗಿ ಸಾಕಷ್ಟು NGOಸ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಕೊನೆಗೆ ನಮ್ಮ ಸ್ವಿಸ್ರೇ ಈ ಸಾಕಷ್ಟು ಸಂಘ ಸಂಸ್ಥೆಗಳಿಂದ NASSCOM ಅಂಥವರೆಲ್ಲ ಸೇರಿ ಇವತ್ತು ನಮಗೆ ಈ ಒಂದು ನೀರಿನ ಜೀವಾಂಶವನ್ನು ಕೊಟ್ಟಿರ್ತಕ್ಕಂಥವ್ರಿಗೆ ನಾವು ನಿಜವಾಗ್ಲೂ ಧನ್ಯವಾದಗಳನ್ನು ಹೇಳ್ತೇವೆ. ಯಾಕಂದರೆ ಈ ಒಂದು ಅಂತರ್ಜಲವನ್ನು ಇಂಗಿಸಿ ಮತ್ತೆ ಅದನ್ನೇ ಮರುಬಳಕೆ ಯೂಸ್ ಮಾಡ್ತಕ್ಕಂಥ ಒಂದು ಇದನ್ನು ನಮಗೆ ಕೊಟ್ಟಿರೋದಕ್ಕೆ ಧನ್ಯವಾದಗಳು ಸರ್. ಹಾಗಾಗಿ ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅಮಿತ್ ಕರ್ಲಾ, MD ಅಂಡ್ ಹೆಡ್ ಆಫ್ ಸ್ವಿಸ್ರೇ ಬ್ಯಾಂಗ್ಳೂರ್ ಅವ್ರು ಬಂದಿರ್ತಾರೆ. ಅವರಿಗೆ ಪುಷ್ಪಗುಚ್ಛವನ್ನು ನೀಡುವ ಮುಖಾಂತರ, ದಯವಿಟ್ಟು ಸರ್ ಹೂಗುಚ್ಛವನ್ನು ಸ್ವೀಕರಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮ ಬಂದಿರ್ತೀರಾ. ಎಲ್ಲರ ಪರವಾಗಿ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. So firstly, thank you very much for giving us this opportunity to create some sort of impact here at this project. So water is the source of life. I was telling people that when I was in school, no one told me about the benefits of conserving water and what can we do differently. So I feel very happy for the students and kids that they can actually not only just get the impact of the water in the proximity, but also they can learn a lot. So I think it's a collaboration between multiple partners. NASSCOM really helped us bringing a lot of corporates together to support the schools in different communities. So I just hope that students can not just learn, but then they also see the benefits, but as well as the communities around that, right? So there's a lot of engineering which has gone into the project, which I learned today. So thank you, for bringing the expertise, data, insights. I'm sure that will go a long way
in creating an impact. ಸ್ಪೆಷಲಿ ನಮ್ಮ ಸಂಸ್ಥೆ ನಮ್ಮ ಸೊಸೈಟಿಗೆ ಏನಾದ್ರು ಮಾಡಲಿಕ್ಕಾಗ್ತದೆ ಅಂತ ನಾವು ಟ್ರೈ ಮಾಡ್ತಾ ಇದ್ದೀವಿ. ನಾವು ಯಾವಾಗಲೂ ಇಲ್ಲಿಂದ ಶುರು ಮಾಡಬೇಕು, ಯಾವ್ದು ಮಾಡಬೇಕು ಅಂತೆಲ್ಲ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನಾವು ಒಂದು ಸ್ಕೂಲನ್ನು ದೇವನಹಳ್ಳಿಲಿ ಸಹ ನಾವು ಅಡಾಪ್ಟ್ ಮಾಡ್ಕೊಂಡು ಒಂದು ಸ್ಕೂಲನ್ನು ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದೇ ಪ್ರಯತ್ನದಲ್ಲಿ ರೈನ್ ವಾಟರ್ ಹಾರ್ವೆಸ್ಟ್ NASSCOM ಜೊತೆ ಅಸೋಸಿಯೇಷನಲ್ಲಿ ಬಂತು ಐಡಿಯಾ. ನಾವು ಅದಕ್ಕೆ ಪಾರ್ಟ್ನರ್ಶಿಪ್ ಮಾಡಿದ್ವಿ, ಕೊನೆಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ನಾವು ನಮ್ಮ ಕಡೆಯಿಂದ. ನೀರು ಎಲ್ಲರೂ ಹೇಳಿದರು, ಈ ಮುಖ್ಯಮಂತ್ರಿ ಅಮಿತ್ ಸರ್ ಹೇಳಿದರು, ನೀರು ಎಲ್ರಿಗೂ ಅತ್ಯಂತ ಅವಶ್ಯಕವಾದ ವಿಷಯ. ಅದನ್ನು ನಾವು ಕಡೆಗಾಣಿಸುವಂಥದ್ದು ಪ್ರಯತ್ನ ಮಾಡಬಾರ್ದು. ನಮ್ಮ ಸಿಚುವೇಶನ್ ಹೇಗಾಗಿದೆ ಅಂದರೆ ನೀರು ಈಗ ಬತ್ತಿ ಹೋಗ್ತಾ ಇದೆ. ಬ್ಯಾಂಗ್ಳೂರಿನಲ್ಲಿ ಈಗ ನೀರಿನ ಪರಿಸ್ಥಿತಿ ಭಾಳ ಕಷ್ಟ ಆಗ್ತಾ ಇದೆ. ನಂತರದಲ್ಲಿ ನಾವು ಈಗ ಅದನ್ನು ರೀಚಾರ್ಜ್ ಮಾಡುವಂಥ ಪ್ರಯತ್ನ ನಾವು ಈ ರೈನ್ ವಾಟರ್ ಹಾರ್ವೆಸ್ಟ್ ಸಿಸ್ಟಮನ್ನು ಇಂಪ್ಲಿಮೆಂಟ್ ಮಾಡಿ ಟ್ರೈ ಮಾಡ್ತಾ ಇದ್ದೀವಿ. ಇದು ನಮ್ಮ ಪರವಾಗಿ ನಮ್ಮಿಂದ ಸೊಸೈಟಿಗೆ ಕೊಡುವಂಥ ಒಂದು ಪ್ರಯತ್ನ ಸ್ಕೂಲಲ್ಲಿ ಮಾಡೋದು ಅತ್ಯಂತ ಅವಶ್ಯಕ ಆಗಿತ್ತು ನಮಗೆ. ಯಾಕಂದರೆ ಮಕ್ಕಳಲ್ಲಿ ಈ ಮನೋಭಾವನೆ ಹುಟ್ಟಿಸೋದು ಭಾಳ ಮುಖ್ಯ. ಯಾಕಂದರೆ ಈ ಮಕ್ಕಳು ತಾನೇ ಮುಂದಿನ ಸೊಸೈಟಿಯನ್ನು ಕಟ್ಟುವುದು. ಸೊ ಅವರಿಗೆ ಇಂಥ ಪ್ರಜ್ಞೆಯನ್ನು ಕೊಡೋದು ಈಗಲೇ ಈ ಸ್ಕೂಲ್ ಮೂಲಕ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ನಾವು. ಮಕ್ಕಳ ನೀವೆಲ್ಲ ಇದನ್ನು ಅರ್ಥ ಮಾಡಿಕೊಂಡು ನೀವು ರೆಸ್ಪಾನ್ಸಿಬಿಲಿಟಿ ಆಗಿ ಮುಂದೆ ಸೊಸೈಟಿಗೆ ಇಂಥದ್ದೆಲ್ಲ ವಾಪಸ್ ಕೊಡಬೇಕು. ಇದನ್ನು ಅರ್ಥ ಮಾಡಿಕೊಂಡು ಸೊಸೈಟಿಗೆ ಮತ್ತೆ ಕೊಡಬೇಕು ವಾಪಸ್ ಅಂತ ನಮ್ಮದೆಲ್ಲ ರಿಕ್ವೆಸ್ಟ್ ನಿಮಗೆ. ಥ್ಯಾಂಕ್ ಯು. ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂಥ ಅಮಿತ್ ಕರ್ಲಾ ಸರ್ ಆ್ಯಂಡ್ ರಾಜೇಶ್ ಅವರಿಗೆ ಧನ್ಯವಾದಗಳು. When we started approximately 2 years back, obviously the idea was water conservation is a broader theme. We started with can we do something on lake rejuvenation, hit by Corona last year, and then we moved to rainwater harvesting. But it's a very good surprise when we saw the impact. Right now I was just talking to Amit about in the phase 1 itself we are able to help, and 10,000 kids will get benefited out of this project, which is just a phase 1. So I would say from the NASSCOM side it's a long way to go, and definitely we need support from all the GC community or Bangalore chapter. And Amit was very supportive from the start itself. So I'm sure we will have more projects, and thanks to Forward Foundation to helping us here. Thank you very much, and congratulations to the school. ಮುಂದಿನದಾಗಿ ಕಾರ್ಯಕ್ರಮವನ್ನು ಕುರಿತು ದ ಫಾರ್ವರ್ಡ್ ಫೌಂಡೇಶನ್ ವತಿಯಿಂದ ಮುರಳಿ ಸರ್ ಅವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Firstly, I thank Swiss Re and NASSCOM for this wonderful initiative. Though we are working on this rainwater harvesting since 2012, we didn't work with the schools actually. So this is a wonderful initiative, and the impact is more if you consider the students and the staff here, and also the villagers, because we are directly giving water into the borewell, and the borewell is recharging all the sources. So whatever the water coming on the rooftop or the ground, it is recharging the whole area. So and I don't need to say much about it because already Shyam has explained it. So I thank once again I thank you all. ಈ ಕಾರ್ಯಕ್ರಮವನ್ನು ಕುರಿತು ಶ್ಯಾಮ್ ಪ್ರಸಾದ್ ಸರ್ ಅವರು ಒಂದೆರಡು ಅನಿಸಿಕೆಗಳನ್ನು ಹಂಚ್ಕೋಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. First of all, I would like to thank Swiss Re for taking up this work. And secondly, of course, NASSCOM for initiating this fantastic program. A lot of people have already talked about the importance of water and all that, so let's not get into that. So what I would like to say a few things is, so what you're seeing here is few structures, but there's a lot of engineering that has gone behind it. So we are utilizing Karnataka State Natural Disaster Management System's rainfall data, which is a sub-hourly rainfall data. Every 6 minutes you have a rainfall amount. So we have taken that, and we have also considered your population, your staff, your total number of kids, how much they use on daily basis. So depending on a lot of these things, we have designed this system. So we hope between April and November we don't have to rely on any other source of water. And also one
speciality about this particular school is you're not water deficit school. I mean, you have a tank within your campus. You're getting borewell water. But what's special for your school is that you're not taking this water. This groundwater is a finite water. It's in Bangalore, the water that we are consuming has been stored there for lakhs of years, and it has taken lakhs of years for it to get there. And now with the advent of electricity and borewell, you switch on the thing and it will come out, right? So that we don't appreciate that how long it has taken there and it's a finite resource. So what you have is a borewell recharge system. So every drop of water that gets generated in this rooftop, we are sending it back to the aquifer. See, that is the beauty of this system. So that at the end of this, we will be providing you an awareness material. So my sincere request is, you ask for however many copies of it. We request you to make sure that every kid gets the message. So how important the water is, and what has been done here, and how they can take care of it. So if we can do that, I think we have done our bit towards sustainable Bangalore and sustainable school and sustainable water resources. So again, thank you so much for such a great initiative. ಕಾರ್ಯಕ್ರಮವನ್ನು ಕುರಿತು ಅನಿಸಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂಥ ಶ್ಯಾಮ್ ಪ್ರಸಾದ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಕುರಿತು ತಮ್ಮ ಒಂದೆರಡು ಅನಿಸಿಕೆಗಳನ್ನು ಹೇಳ್ಕೋಬೇಕು ಅಂತ ಗೋವಿಂದಪ್ಪ ಸರ್ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ. ಇಂದು ಸುಂದರ ಸಂಜೆಯ ಸಮಾರಂಭ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಸರ್ಕಾರಿ ಶಾಲೆಗಳ ಮೇಲೆ ಒಂದು ಕಾರ್ಪೊರೇಟ್ ಸಂಸ್ಥೆಗಳಿಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾವು ಇಲಾಖೆ ಪರವಾಗಿ ಚಿರಋಣಿ. ಯಾಕಂದರೆ ಸರ್ಕಾರನೇ ಹೇಳುತ್ತೆ, ಗೌರ್ಮೆಂಟ್ ಹೇಳುತ್ತೆ, ಪಬ್ಲಿಕ್ ಪಾರ್ಟಿಸಿಪೇಷನಿಂದ ಒಂದು ಗೌರ್ಮೆಂಟ್ ಸ್ಕೂಲ್ಗಳನ್ನ ಒಂದು ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಒಂದು ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಇವುಗಳೆಲ್ಲ ಅಭಿವೃದ್ಧಿ ಆಗಬೇಕಾದ್ರೆ ಪಬ್ಲಿಕ್ ಪಾರ್ಟಿಸಿಪೇಷನ್ ಬಹಳ ಮುಖ್ಯ. ಇಲಾಖೆ ಆಶಯನೇ ಅದು. ಆ ನಿಟ್ಟಿನಲ್ಲಿ ಇವತ್ತು ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಕಾರ್ಪೊರೇಟ್ ಸಂಸ್ಥೆಗಳಾಗಿರ್ಬೋದು, ಇವರೆಲ್ಲ ಬಂದು ಈ ಶಾಲೆಗಳಿಗೆ, ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳೆಲ್ಲನೂ ತುಂಬ ಎಲ್ಲ ಬಡ ಕುಟುಂಬಗಳಿಂದ ಬಂದಿರತಕ್ಕಂಥವು. ಅದರಲ್ಲಿ ಇವತ್ತು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ತುಂಬ ಹೆಮ್ಮೆ. ಯಾಕಂದರೆ ಇದುವರೆಗೂ ಹೆಡ್ ಮಾಸ್ಟರ್ ಹೇಳಿದರು ನೀರು ಎಷ್ಟು ಬಹಳ ಮುಖ್ಯ. ಇವತ್ತು ನೀರು ಸುಮಾರು 1000 ಅಡಿ ಒಳಗೆ ಬೋರ್ವೆಲ್ ಕರೆದ್ರೂ ನೀರು ಸಿಗ್ತಾಯಿಲ್ಲ. ಯಾಕಂದರೆ ನಾವು ಅದನ್ನು ಸರಿಯಾಗಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲ ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ. ಇದು ಮಕ್ಕಳಿಗೆ ಅರ್ಥ ಆಗಬೇಕಾದ್ರೆ ಇವತ್ತು ನಾವು ನೋಡಿ ಈ ಥರ ಒಂದು ಪ್ರಾಜೆಕ್ಟ್ಸನ್ನು ಮಾಡೋದ್ರ ಮುಖಾಂತರ ಮಕ್ಕಳಿಗೆ ನೀರಿನ ಮಹತ್ವ ಗೊತ್ತಾಗಬೇಕು. ಈಗ ನೀರನ್ನು ಪುನರ್ಬಳಕೆ ಮಾಡ್ತಕ್ಕಂಥದ್ದು ಹೇಗೆ, ಈಗ ನೋಡಿ ಸಾಕಷ್ಟು ಮನೆಗಳು ಕಟ್ತೀವಿ, ಅಲ್ಲಿ ನೈಸರ್ಗಿಕವಾಗಿ ನಮ್ಮ ಮಳೆ ಬೀಳುತ್ತೆ, ಆ ಮಳೆ ಬಿದ್ದಂಥ ನೀರು ಸಾಕಷ್ಟು ನೀರು ಬರುತ್ತೆ, ಬಂದಿದ್ದ ನೀರು ಹರ್ಕೊಂಡು ಎಲ್ಲೋ ಹೋಗುತ್ತೆ, ವೇಸ್ಟ್ ಆಗ್ತಾ ಇದೆ. ಅದು ಮಕ್ಕಳಿಗೆ ಗೊತ್ತಾಗಬೇಕು. ಆದ್ದರಿಂದ ಇಲ್ಲಿ ಸ್ಕೂಲಲ್ಲಿ ನೋಡಿ ತಮ್ಮ ಮನೆಗಳಲ್ಲೂ ಸಹ ತಮ್ಮ ಆಜುಬಾಜುಯಲ್ಲಿರ್ತಕ್ಕಂಥ ಮನೆಗಳಿಗೆ ಮತ್ತು ಅವರ ಸ್ನೇಹಿತರಿಗೆ, ಅವ್ರ ತಂದೆ ತಾಯರಿಗೆ ಮಕ್ಕಳು ತಿಳಿಸಿದಾಗ ಅವ್ರಿಗೂ ತಂದೆ ತಾಯರಿಗೂ ಖುಷಿ ಆಗುತ್ತೆ, ಶಾಲೆಗೆ ಬಂದಿದ್ದಕ್ಕೂ ಒಂದು ಸಾರ್ಥಕತೆ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿರ್ತಕ್ಕಂಥ, ಅದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಸಂಸ್ಥೆಗೆ, ಎಲ್ಲ ಪದಾಧಿಕಾರಿಗಳಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನೀರಿನ ಮಹತ್ವವನ್ನು ಕುರಿತು, ನೀರನ್ನು ಯಾವ ರೀತಿ ನಾವು ಸದ್ಬಳಕೆಯನ್ನು ಮಾಡ್ಕೋಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಸ್ಕೊಟ್ಟಿರ್ತಕ್ಕಂಥ ಗೋವಿಂದಪ್ಪ ಸರ್ ಧನ್ಯವಾದಗಳು. ವೇದಿಕೆ ಮೇಲೆ ಇರೋರಿಗೆ ನಾನು ನಮ್ಮ ಊರಿನ ಪರವಾಗಿ ಮತ್ತು ಗ್ರಾಮದ ಪರವಾಗಿ ಮತ್ತು ಸ್ಕೂಲಿನ ಮಕ್ಕಳ ಪರವಾಗಿ ಮತ್ತು ಉಪಾಧ್ಯಾಯರ ಪರವಾಗಿ ನಿಮಗೆಲ್ಲಗ ವಂದನೆ ನಮಸ್ಕಾರ ಮಾಡ್ತಾ, ನಮ್ಮ ಬೇಡಿಕೆಗಳು ಏನಿದೆ ಅಂದರೆ, ಬಡ ಮಕ್ಕಳು ಗೌರ್ಮೆಂಟ್ ಶಾಲೆಯಲ್ಲಿ ಓದೋದು ಬಡ ಮಕ್ಕಳು. ನಮ್ಮ ಮಕ್ಕಳೆಲ್ಲ ಕಾನ್ವೆಂಟಲ್ಲಿ ಹೋಗ್ತಾರೆ, ಇನ್ನೊಂದು ಕಡೆ ಹೋಗ್ತಾರೆ, ಅಲ್ಲಿ ಹೋಗಿ ಸೇರಿಸ್ತಾರೆ. ಆದರೆ ಇಷ್ಟೊತ್ತು ಹೇಳಿದ್ರು ಮೇಷ್ಟ್ರುಗಳು, ನೀವು ಮಾತಾಡಿದ್ರಿ, ಸ್ವಲ್ಪ ಹೊತ್ತು ಊಟ ಇಲ್ದಿರಿದ್ರೆ ಇರ್ಬೋದು, ನೀರು ಇರಲೇಬೇಕು. ಗಾಳಿ ನೀರು ಫಸ್ಟ್ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದು ಗಾಳಿ ಮತ್ತು ನೀರು. 1 ಅವರ್ 2 ಅವರ್ ಲೇಟ್ ಆದರೆ ಕೂಡ ಹಸುಗೆ ತಡೀಬೋದು, ಆದರೆ ನೀರು ಗಾಳಿ ಇಲ್ಲದ ಮನುಷ್ಯನು ಬದುಕೋದು ಕಷ್ಟ ಆಗ್ತದೆ. ಅದರಿಂದ ಇವತ್ತು ಈ ಮಾಡಿಕೊಟ್ಟಿದ್ದೀರಿ, ಈ ಮಾಡಿಕೊಟ್ಟಿರೋದು ನೀವು ಶಾಶ್ವತವಾಗಿರ್ತದೆ ನಮ್ಮ ಸ್ಕೂಲ್ಗೆ. ನೀವು ಅದನ್ನು ನಾವು ಊರಿನ ಪರವಾಗಿ ಮತ್ತು ಸ್ಕೂಲ್ ಪರವಾಗಿ ನಿಮಗೆಲ್ಲರಿಗೂ ನಮಸ್ಕಾರ ಮಾಡ್ತೀವಿ. ಕಾರ್ಯಕ್ರಮವನ್ನು ಕುರಿತು ಅನಿಸಿಕೆಗಳನ್ನು ಹಂಚ್ಕೊಂಡಿರ್ತಕ್ಕಂಥ ಗಣ್ಯರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪ್ರಾಜೆಕ್ಟ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಸಹಕಾರವನ್ನು ನೀಡಿ ನಮ್ಮ ಶಾಲೆಗೆ ಅಭೂತಪೂರ್ವವಾಗಿ ಕಾರ್ಯವನ್ನು ನಿರ್ವಹಿಸಿ ಇಲ್ಲಿ ನಮಗೆ ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ
ನಾಸ್ಕಾಮ್ GCC ಕಂಪನಿಯ ಎಲ್ಲ ಮೆಂಬರ್ಸ್ಗಳಿಗೂ ಮತ್ತು MD ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಕಂಪನಿ ಅಂದರೆ ಸ್ಪಾನ್ಸರ್ಸ್ ಕಂಪನಿ ಸ್ವಿಸ್ರೆ ಗ್ಲೋಬಲ್ ಬಿಸ್ನೆಸ್ ಸೊಲ್ಯೂಷನ್ಸ್ ಇಂಡಿಯಾ ಕಂಪನಿಯ ಎಲ್ಲ ಸದಸ್ಯರುಗಳಿಗೂ ಮತ್ತು MDಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ NGO ಅಂದರೆ ದ ಫಾರ್ವರ್ಡ್ ಫೌಂಡೇಶನ್ ವತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮೆಂಬರ್ಸ್ಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಡಿಸೈನ್ ಪಾರ್ಟ್ನರ್ ಕ್ಲಿಯರ್ ವಾಟರ್ ಡೈನಾಮಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಆ ಕಂಪನಿಯ ಎಲ್ಲ ಸದಸ್ಯರುಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರವನ್ನು ನೀಡಿರ್ತಕ್ಕಂಥ ಎಲ್ಲ ಊರಿನ ಗುರು ಹಿರಿಯರು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಇನ್ನಿತರ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. So what started as an idea 18-24 months ago, it's great to see that idea has come to life. So as an industry, as a community, we really wanted to have this series of rainwater harvesting projects, across Bangalore city, where we could have implemented in different schools. So great to see that with all our combined efforts, we are touching, over 10,000 students across different parts of Bangalore. And not only students, in the local community, we are expecting the water tables to come up, right, with the kind of engineering, data analytics which has gone. So we have really brought even technology in the game here. So I'm sure this will have a significant impact, right? And as Swiss Re, our purpose is we make the world more resilient. And it's great to see that the communities around us, if we can actually contribute even bits of that, we would really feel privileged, to create that impact on the society. So thank you very much. It's been a great partnership with NASSCOM and all the member organizations to really make this idea into life. Thank you.